ವೈಕಂಠೇಶ್ವರ ಸೇವೆಗೈದ ಪ್ರಮುಖ ಪೂಜಾರಿ ಮನೆತ ನಮುತ್ಯ ಅವರು ಸುಮಾರು 16ನೇ ಶತಮಾನಗಳಿಂದ ತಲತಲಾಂತರಗಳಿಂದ ಹೇರೂರು ಗ್ರಾಮದ ಪೂಜಾರಿ ಮನೆತನದಲ್ಲಿ ಮುತ್ಯ ಅವರು ನುಡಿದಿರುವಂತ ಹಲವಾರು ಪವಾಡಗಳ ಕುರಿತು ಹಾಗೂ ಅವರ ಮನೆತನಗಳ ಬಗ್ಗೆ ಇಲ್ಲಿ ಪರಿಚಯ ಮಾಡುತ್ತೇನೆ ಮೊದಲನೇ ಮುತ್ಯ ಅವರು ಶ್ರೀ ಶಿವಪ್ಪ ಪೂಜಾರಿ ಶ್ರೀ ಶಿವಪ್ಪ ಪೂಜಾರಿ ಇವರು ಸುಮಾರು 16ನೇ ಶತಮಾನದಲ್ಲಿ ಪೂಜಾರಿ ಹೇಳಿಕೆ ನುಡಿಸುವವರ ಮೊದಲನೇ ಮುತ್ಯವರಾಗಿದ್ದರು ಇವರು ಮೂಲತಃ ಹೇರೂರು ಗ್ರಾಮದವರಾಗಿದ್ದರು ಶ್ರೀ ವೀರಭದ್ರೇಶ್ವರ ಗುಡಿಯಲ್ಲಿ ವಾಸಿಸುತ್ತಿದ್ದರು ಆಮೇಲೆ ಕುಟುಂಬದೊಂದಿಗೆ ಬಸನಾಳ ಗ್ರಾಮಕ್ಕೆ ವಲಸೆ ಹೋಗಿ ಅಲ್ಲಿನ ನಿವಾಸಿಯಾಗಿ ಅದೇ ಗ್ರಾಮದಲ್ಲಿ ಒಂದು ಗುಡಿ ಸ್ಥಾಪನೆ ಮಾಡಿ ಹಲವಾರು ಪವಾಡಗಳನ್ನು ಸೃಷ್ಟಿಸುತ್ತಾ ಒಬ್ಬ ಪವಾಡ ಪುರುಷರಾಗಿ ಪ್ರಚಲಿತಗೊಂಡಿದ್ದರು ಇವರ ಪವಾಡಗಳಲ್ಲಿ ಇವರು ನೆಲದಿಂದ 3 ಅಡಿ ಎತ್ತರದಲ್ಲಿ ತಪಸ್ಸು ಮಾಡುತ್ತಿದ್ದರೆಂದು ಪ್ರಚಲಿತವಿದೆ ಅವರು ಶ್ರೀ ಹುಲಿಕಂಠೇಶ್ವರ ಕೃಪೆಗೆ ಪಾತ್ರರಾಗಿದ್ದರು ಅವರು ಹುಲಿಕಂಠಿಯ ಕೃಪಾ ಆಶೀರ್ವಾದದಿಂದ ನುಡಿದ ಮಾತುಗಳು ಸತ್ಯವಾಗುತ್ತಿದ್ದವು ಎಂಬ ಜನಪದರ ಮಾತುಗಳಿವೆ ಅವರು ಒಂದು ಅದ್ಭುತವಾದ ದೈವಿ ಶಕ್ತಿ ಪಡೆದುಕೊಂಡು ಹಲವಾರು ಪವಾಡಗಳನ್ನು ಸೃಷ್ಟಿಸುತ್ತಿದ್ದರು ಎಂಬ ಮಾತು ಕೂಡ ಕೇಳಿಬರುತ್ತಿತ್ತು ಮುಂದೆ ಅವರ ಮಗನಾದ ಶ್ರೀ ಹುಲಿಯಪ್ಪ ಪೂಜಾರಿ ಅವರು ಕೂಡ ತಮ್ಮ ತಂದೆಯಂತೆ ಪವಾಡ ಪುರುಷರಾಗಿದ್ದರು ಅವರು ಕೂಡ ಇಲ್ಲಿ ಹಲವಾರು ಪವಾಡಗಳು ಸೃಷ್ಟಿಸಿದ್ದಾರೆ ಹುಲಿಯಪ್ಪ ಪೂಜಾರಿ ಅವರು ಪೂಜಾರಿ ಮನೆತನದ ಎರಡನೇ ಮೊತ್ತೆ ಅವರು ಆಗಿದ್ದರು ಹುಲಿಯಪ್ಪ ಪೂಜಾರಿ ಅವರು ತಮ್ಮ ಇಡೀ ಜೀವನವನ್ನೇ ದೇವರ ಸೇವೆಯಲ್ಲಿ ಮಿಂದು ಶ್ರೀ ಹುಲಿಕಂಠೇಶ್ವರ ಭಕ್ತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದರು ಆದ್ದರಿಂದ ಹುಲಿಯಪ್ಪ ಪೂಜಾರಿಯವರು ಬಸನಾಳ ಗ್ರಾಮವನ್ನು ತೊರೆದು ಮೂಲತಃ ತಮ್ಮ ಸ್ವಗ್ರಾಮಕ್ಕೆ ಮರಳಿ ಹೇರೂರು ಗ್ರಾಮದಲ್ಲಿ ಎದ್ದು ತಮ್ಮ ಪವಾಡಗಳನ್ನು ಸೃಷ್ಟಿಸುತ್ತಾರೆ ಅವರಿಗೆ ಒಬ್ಬ ಮಗನಿದ್ದನು ಅವನ ಹೆಸರು ಸಿದ್ದಪ್ಪ ಪೂಜಾರಿ ಹುಲಿಯಪ್ಪ ಪೂಜಾರಿಯವರ ಪವಾಡಗಳು ಹುಲಿಯಪ್ಪ ಪೂಜಾರಿಯವರು ಶ್ರೀ ಹುಲಿಕಂಠೇಶ್ವರ ಪೂಜೆಯಲ್ಲಿ ಸದಾ ತಮ್ಮನ್ನು ತೊಡಗಿಸಿಕೊಂಡಿದ್ದರು ಅವರ ಆರಾಧನೆಯಲ್ಲಿಯೇ ತಮ್ಮ ಜೀವನವನ್ನು ಸಾರ್ಥಕಗೊಳಿಸುವ ಮೂಲಕ ಭಕ್ತರಿಗೆ ತಮ್ಮ ಕೈಯಿಂದ ಹಲವಾರು ಪವಾಡಗಳನ್ನು ಸೃಷ್ಟಿಸಿದರು ಒಂದು ಸಲ ಸೋಲಾಪುರದಿಂದ ಭಕ್ತರು ಹುಲಿಯಪ್ಪ ಪೂಜಾರಿಯ ಮನೆಗೆ ಬಂದು ಹುಲಿಯಪ್ಪ ಪೂಜಾರಿಯವರನ್ನು ತಮ್ಮ ಜೊತೆಗೆ ಸೋಲಾಪುರಕ್ಕೆ ಕರೆದುಕೊಂಡು ಹೋಗಬೇಕೆಂದು ಬಯಸುತ್ತಾರೆ ಆಗ ಹುಲಿಯಪ್ಪ ಪೂಜಾರಿ ನಿಮ್ಮ ಸಣ್ಣ ಮುತ್ಯ ಕರೆದುಕೊಂಡು ಹೋಗ್ರಿ ಎಂದು ಹೇಳುತ್ತಾರೆ ಇಲ್ಲಪ್ಪ ನೀವು ಬಂದರೆ ಚೆನ್ನಾಗಿರುತ್ತಿತ್ತು ಎಂದು ಭಕ್ತರು ಹೇಳುತ್ತಾರೆ ಅವನು ಬಂದರೆ ನಾನು ಬಂದಾಂಗಿ ಎಂದು ಪೂಜಾರಿ ಹೇಳುತ್ತಾರೆ ಆಗ ಭಕ್ತರು ಹುಲಿಯಪ್ಪ ಪೂಜಾರಿ ಮಗನಿಗೆ ಕರೆದುಕೊಂಡು ಹೋಗುತ್ತಾರೆ ಸಣ್ಣ ಪೂಜಾರಿ ಮನೆಗೆ ಹೋಗಿ ಮುಖ ತೊಳೆದುಕೊಂಡು ಮನೆಯಲ್ಲಿ ಕುಳಿತುಕೊಂಡಾಗ ಅವರು ತಾನಾಗಿಯೇ ಮಾಯವಾಗುತ್ತಾರೆ ಅಲ್ಲಿಂದ ಮಾಯವಾಗಿ ನೇರವಾಗಿ ಸಿದ್ದರಾಮೇಶ್ವರ ಗುಡಿಗೆ ಹೋಗಿ ಕೂತುಕೊಂಡು ಬಿಡುತ್ತಾರೆ ಅಲ್ಲಿ ಭಕ್ತರು ಗಾಬರಿಯಾಗಿ ಅವನನ್ನು ಹುಡುಕುತ್ತಾರೆ 3 ದಿನವಾದರೂ ಸಣ್ಣ ಮುತ್ಯ ಸಿಗಲಿಲ್ಲ ಎಂದು ಭಯಪಡುತ್ತಾರೆ ಇಲ್ಲಿ ಹುಲಿಯಪ್ಪ ಪೂಜಾರಿ ಅವರ ಕನಸಿನಲ್ಲಿ ಶ್ರೀ ಹುಲಿಕಂಠೇಶ್ವರ ಬಂದು ನಿನ್ನ ಮಗ ಕಳೆದು 3 ದಿನಗಳಾಯಿತು ನಿನಗೆ ಸ್ವಲ್ಪ ಆದರೂ ಖಬರಿಲ್ಲ ನೀನು ಇಲ್ಲಿ ಪೂಜಾ ಮಾಡ್ತಾ ಕುಳಿತಿದ್ದಿ ಎಂದು ದೇವರು ಹೇಳುತ್ತಾನೆ ಆಗ ಹುಲಿಯಪ್ಪ ಪೂಜಾರಿ ಅಪ್ಪ ನಿನ್ನ ಸೇವೆ ನಾನು ಮಾಡಬೇಕಾಗಿದೆ ಮಗನಿಗಿಂತ ನಿನ್ನ ಸೇವೆಯೇ ದೊಡ್ಡದು ಅವನ ಚಿಂತೆ ನನಗಿಲ್ಲ ಎನ್ನುತ್ತಾರೆ ಆಗ ಹುಲಿಕಂಠಿ ನನ್ನ ಸೇವೆ ಇರಲಿ ಮೊದಲು ಸೋಲಾಪುರಕ್ಕೆ ಹೋಗು ಇಡೀ ಸೋಲಾಪುರ ಹುಡುಕಿದರೂ ನಿನ್ನ ಮಗ ಸಿಕ್ಕಿಲ್ಲ ಅಲ್ಲಿ ನಿನ್ನ ಭಕ್ತರು ಗಾಬರಿಯಾಗಿ ಕುಳಿತಾರೆ ಮುತ್ಯ ಅವರ ಮಗ ಕಳೆದು ಹೋಗ್ಯಾನ ಏನು ಮಾಡಬೇಕೆಂದು ಭಯಭೀತರಾಗ್ಯಾರ ಅಂದಾಗ ಹುಲಿಯಪ್ಪ ಪೂಜಾರಿ ದೇವರ ಅಪ್ಪಣೆಯಂತೆ ಸೋಲಾಪುರಕ್ಕೆ ಹೋಗಿ ಭಕ್ತರ ಮನೆಯ ಮುಂದೆ ನಿಂತಾಗ ಭಕ್ತರು ಹುಲಿಯಪ್ಪ ಪೂಜಾರಿಗೆ ನೀರು ಕೊಟ್ಟರು ನನಗೆ ನೀರು ಬೇಡ ಅಲ್ಲಿ ಒಂದು ತೆಂಗಿನಕಾಯಿ ಇದೆ ಅದು ಕೊಡ್ರಿ ಎಂದು ತೆಂಗಿನಕಾಯಿ ತೆಗೆದುಕೊಂಡರು ಹುಲಿಯಪ್ಪ ಪೂಜಾರಿ ನೇರವಾಗಿ ಸಿದ್ದರಾಮೇಶ್ವರ ಗುಡಿಗೆ ಹೋಗುತ್ತಾರೆ ಅಲ್ಲಿ ಹೋಗಿ ಬಾರೋ ಸಿದ್ದ ಎಂದು ಕರೆಯುತ್ತಾರೆ ಅವರು ಈ ರೀತಿ ಕರೆದ ಕೂಡಲೇ ಒಳಗಿಂದ ಅವರ ಮಗ ಹೊರಗೆ ಬರುತ್ತಾನೆ ಭಕ್ತರು ಅವಕ್ಕಾಗಿ ಈ ಘಟನೆ ನೋಡಿ ಇದೇನು ಪವಾಡವೆಂದು ಆಶ್ಚರ್ಯಪಡುತ್ತಾರೆ ಆಮೇಲೆ ತಮ್ಮ ಮಗನನ್ನು ಕರೆದುಕೊಂಡು ಅವರು ಭಕ್ತರ ಮನೆಗೆ ತಂದು ಬಿಡುತ್ತಾರೆ ಆಮೇಲೆ ಅವರು ಮರಳಿ ಹೇರೂರಕ್ಕೆ ಬರಲು ತಯಾರಾಗಿ ಭಕ್ತರಿಗೆ ರೀತಿ ತಾಕೀತು ಮಾಡುತ್ತಾರೆ ಮತ್ತೆ ನಾಳೆಗೆ ನನ್ನ ಮಗನನ್ನು ಮನೆಗೆ ತಂದು ಹಚ್ಚಿರಿ ಈಗ ನನಗೆ ಹೇರೂರು ಗ್ರಾಮಕ್ಕೆ ಮರಳಿ ಸಂಜೆ ಹೊತ್ತಿನ ಪೂಜೆಗೆ ಹಾಜರಾಗಬೇಕು ಎಂದು ಅವರು ಹೊರಡುತ್ತಾರೆ ಆಗ ಸಿದ್ದ ಎಂದು ಅವರ ಮಗನಿಗೆ ಹೆಸರಿಡುತ್ತಾರೆ ಪೂಜಾರಿ ಮನೆತನದ 3ನೇ ಮುತ್ಯ ಶ್ರೀ ಸಿದ್ದಪ್ಪ ಪೂಜಾರಿ ಶ್ರೀ ಸಿದ್ದಪ್ಪ ಪೂಜಾರಿ ಮತ್ತೆ ಅವರು ನುಡಿದಿರುವ ಹಲವಾರು ಪವಾಡಗಳು ಇಲ್ಲಿವೆ ಸಗರನಾಡಿನ ಸಹಕಾರ ಅವರ ಸೊಸೆಗೆ ಒಂದು ಪಿಶಾಚಿಯು ಹಿಡಿದುಕೊಂಡಿತು
ಆದರೆ ಯಾವುದೇ ದಿಕ್ಕಿಗೆ ಹೋದರೂ ಕೂಡ ಅದನ್ನು ಬಿಡಿಸುವುದಕ್ಕೆ ಆಗಿರಲಿಲ್ಲ. ಎಲ್ಲ ಪ್ರಯತ್ನಗಳು ವಿಫಲವಾಗಿ ಏನೂ ಪ್ರಯೋಜನವಾಗಿರಲಿಲ್ಲ. ಹತಾಶೆಗೊಂಡ ಸಾಹುಕಾರ ತನ್ನ ಸೊಸೆಗೆ ಹೇರೂರು ಗ್ರಾಮದ ಪೂಜಾರಿವರೆ ಮುಂದೆ ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡರು. ಆಗ ಗ್ರಾಮದ ಮಳಿಗೆಯಲ್ಲಿ ಹೇಳಿಕೆ ನಡೆಯುತ್ತಿತ್ತು. ಅದೇ ಗ್ರಾಮದಲ್ಲಿ ಎಲ್ಲ ಜನ ಒಬ್ಬೊಬ್ಬರಾಗಿ ಮುಂದೆ ಬಂದು ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಪರಿಹಾರ ಪಡೆದುಕೊಳ್ಳುತ್ತಿದ್ದರು. ಅದೇ ಸಮಯದಲ್ಲಿ ಸಾಹುಕಾರ ಸೊಸೆಯ ಮುಂದೆ ಬಂದು ನಿಂತಾಗ ಪಿಶಾಚಿಯು ಓಡಿ ಬಂದು ನಿಂತಿತು. ಹೇ ಕುರುಬಿ, ಇಂತಹ ಎಷ್ಟೋ ಕುರುಬಿ ಕಿಸ್ದಾಗ ಹಾಕ್ಕೊಂಡಿನಿ, ನೀನೆಷ್ಟು ಭಾರಿ ಎಂದಳು. ಆಗ ಸಿದ್ದಪ್ಪ ಪೂಜಾರಿ, ಯವ್ವ ತಾಳು ತಾಳು, ನೀ ದೊಡ್ಡಾಕಿದ್ದಿ ಎಂದು ನಗು ನಗುತ್ತಾ ಪಿಶಾಚಿಗೆ ಹೇಳಿದರು. ಆಕ್ರೋಶದಿಂದ ಪೂಜಾರಿ ಮೈಯಲ್ಲಿ ಒಂದು ಉಗ್ರ ಬಂತು. ಹಾಗೆಯೇ ಬಾಣ ಹಿಡಿದು ಬೆತ್ತಳಕಿಗೆ ಉರಿ ಹಾಕಿದರು. ಆಗ ಪಿಶಾಚಿ, ಯವ್ವ ನಾ ಸಾಯ್ತೀನಿ ಅಂತ ಹೇಳುತ್ತಿತ್ತು. ಯಾಕೆ ಈಗ್ಯಾಕೆ ಸಾಯ್ತಿ ಅಂತ ಪೂಜಾರಿ ಕೇಳಿದರು. ಏ ಕುರುಬಿ, ನೀ ದೀಪ ಹಚ್ಚಿರಿ, ನಾ ಇಲ್ಲೇ ಕೂತ ಅದನ್ನು ಆರಿಸ್ತೇನೆ ಎಂದು ಪಿಶಾಚಿ ಮತ್ತೆ ಪೂಜಾರಿಗೆ ಹೇಳಿತು. ಆಗ ಪೂಜಾರಿ, ಯವ್ವ ನಿನ್ನ ಬಲ್ಲಿ ಅಷ್ಟು ಶಕ್ತಿ ಅದ, ನನ್ನ ಬಲ್ಲಿ ಅಷ್ಟು ಶಕ್ತಿ ಇಲ್ಲವ ಎಂದು ಪೂಜಾರಿ ಅವರು ಕಡ್ಡಿ ಇಲ್ಲದೆ ದೀಪ ಹಚ್ಚಿದರು. ಹಿಂಗಾದ್ರೆ ಇದಕ್ಕೆ ಸುಮ್ಮನೆ ಬಿಡಬಾರ್ದೆಂದು ಪಿಶಾಚಿಗೆ, ಹೇ ಪಿಶಾಚಿ, ಇಲ್ಲಿ ಹೊಲದಲ್ಲಿ ಒಂದು ಚಂಚಣ ನಗಾರಿಕಲ್ಲದ, ಅದು ಎತ್ತಿಕೊಂಡು ನನ್ನ ಗುಡಿ ಮುಂದೆ ತಂದಿಟ್ಟು ಹೋಗು ಎಂದು ಪಿಶಾಚಿಗೆ ಕಲ್ಲು ಹೊರಿಸಿ ಓಡಿಸಿಬಿಡುತ್ತಾರೆ. ಈ ಸಿದ್ದಪ್ಪ ಪೂಜಾರಿಯವರು ನುಡಿದಂತಹ ದೊಡ್ಡ ಪವಾಡಗಳ ರೂಪಕವಾಗಿ ಬೃಹತ್ತರವಾದ ಚಂಚಣ ನಗಾರಿಕಲ್ಲನ್ನು ಇಂದಿಗೂ ಈ ಗ್ರಾಮದಲ್ಲಿ ನೋಡಬಹುದು. ಪೂಜಾರಿ ಮನೆತನದ ನಾಲ್ಕನೇ ಮುತ್ಯ ಪವಾಡ ಪುರುಷ ಶ್ರೀ ಸಿದ್ದಪ್ಪ ಪೂಜಾರಿ. ಶ್ರೀ ಸಿದ್ದಪ್ಪ ಪೂಜಾರಿ ಮುತ್ಯ ಅವರು ಪೂಜಾರಿ ಮನೆತನದ ನಾಲ್ಕನೆಯ ಪವಾಡ ಪುರುಷರಾಗಿದ್ದಾರೆ. ಶ್ರೀ ಹುಲಿಕಂಠೇಶ್ವರ ಕೃಪೆ ಪಾತ್ರರಾಗಿ ಪ್ರತಿ ವರ್ಷ ಶ್ರೀ ಹುಲಿಕಂಠೇಶ್ವರ ಪಲ್ಲಕ್ಕಿ ಉತ್ಸವದಲ್ಲಿ ಹೇಳಿಕೆ ನುಡಿಸುವಂತಹ ಅನುಗ್ರಹ ಪಡೆದಿದ್ದಾರೆ. ಇವರು ಊರಿನಲ್ಲಿ ಹಲವಾರು ಕಷ್ಟಗಳು ಹಾಗೂ ಸಮಸ್ಯೆಗಳನ್ನು ಪರಿಹಾರ ನೀಡುತ್ತಾ ಬಂದಿರುವುದು ಇವರು ನುಡಿಸುವ ಹೇಳಿಕೆ ಹಾಗೂ ಪವಾಡಗಳು ಬರೀ ಊರಿಗೆ ಅಲ್ಲ, ಸುತ್ತಮುತ್ತಲಿನ ಜಿಲ್ಲೆಗಳಿಗೂ ರಾಜ್ಯಗಳಿಗೂ ಪ್ರಚಲಿತವಾಗಿದೆ. ಸಿದ್ದಪ್ಪ ಪೂಜಾರಿ ಇವರ ಪವಾಡಗಳು. ವೈದ್ಯಕೀಯ ಉಪಚಾರಗಳು ಇವೆಲ್ಲ ವಿಫಲವಾಗಿ ಹತಾಶಗೊಂಡಿರುವ ದಂಪತಿ ಶ್ರೀ ಸಿದ್ದಪ್ಪ ಪೂಜಾರಿ ಮುತ್ಯಾವರ ಮುಂದೆ ಬಂದು ತಮ್ಮ ಕಷ್ಟಗಳನ್ನು ಬಿಚ್ಚಿಟ್ಟರು. ಆಗ ಮುತ್ಯಾವರು ದೇವರ ಅನುಗ್ರಹದಿಂದ ಈ ದಂಪತಿಗಳಿಗೆ ಸಂತಾನ ಭಾಗ್ಯವಾಗುತ್ತದೆ ಎಂದು ಆಶೀರ್ವಾದ ಮಾಡುತ್ತಾರೆ. ಅದರಂತೆ ಬರುವ ವರ್ಷದಲ್ಲಿಯೇ ಎಣ್ಣೆ ಮಲಕಜಪ್ಪ ದಂಪತಿಗಳಿಗೆ ಒಂದು ಸಂತಾನ ಹುಟ್ಟುತ್ತದೆ. ಪೂಜಾರಿ ನುಡಿದ ಮಾತಿನಂತೆ ಮಕ್ಕಳ ಭಾಗ್ಯವಾದ್ದರಿಂದ ಅವರು ಹೇರೂರು ಗ್ರಾಮಕ್ಕೆ ಬಂದು ಶ್ರೀ ಹುಲಿಕಂಠೇಶ್ವರ ದರ್ಶನ ಪಡೆದು ಹೋಗುತ್ತಾರೆ. ಇದರಂತೆ ಇನ್ನೊಂದು ಪವಾಡ ಯಾದಗಿರಿ ಜಿಲ್ಲೆಯ ಹೊನಗುಂಟಾ ಗ್ರಾಮದ ಒಬ್ಬ ಮಹಿಳೆ ಸುಮಾರು 15 ವರ್ಷಗಳಾದರೂ ಸಂತಾನ ಭಾಗ್ಯವಿರಲಿಲ್ಲ. ಸಂತಾನ ಭಾಗ್ಯ ಪಡೆಯಲು ಹಲವಾರು ಪ್ರಯತ್ನಗಳು ವಿಫಲವಾಗಿದ್ದವು. ಆಗ ಸಿದ್ದಪ್ಪ ಪೂಜಾರಿ ಅವರ ಪವಾಡಗಳನ್ನು ಕೇಳಿ ಹೇರೂರು ಗ್ರಾಮಕ್ಕೆ ಬಂದು ಪೂಜಾರಿ ಅವರಿಗೆ ತಮ್ಮ ಕಷ್ಟಗಳನ್ನು ಹಂಚಿಕೊಂಡರು. ಅವರ ಕಷ್ಟಗಳನ್ನು ಕೇಳಿದ ಸಿದ್ದಪ್ಪ ಪೂಜಾರಿ ಅವರು ಆ ಹೆಣ್ಣು ಮಗಳಿಗೆ ಶ್ರೀ ಹುಲಿಕಂಠೇಶ್ವರ ಪ್ರಸಾದ ನೀಡಿ ನಿನಗೆ ಬರುವ ವರ್ಷದಲ್ಲಿ ಒಂದು ಗಂಡು ಮಗು ಹುಟ್ಟುತ್ತಂದು ಹೇಳಿ ಆಶೀರ್ವಾದ ಮಾಡುತ್ತಾರೆ. ಅವರು ನೀಡಿದ ವರಪ್ರಸಾದದಿಂದ ಅವಳಿಗೆ ಒಂದು ಗಂಡು ಮಗು ಹುಟ್ಟಿದೆ. ಆ ಸಂತೋಷದಿಂದ ಅವರು ಹೇರೂರಕ್ಕೆ ಬಂದು ಸಿದ್ದಪ್ಪ ಪೂಜಾರಿಯವರಿಗೆ ಒಂದು ತೊಲೆ ಬಂಗಾರ ಹಾಗೂ ಬಟ್ಟೆ ಮಾಡಿ ತಮ್ಮ ಮಗನ ಜಾವಳ ಕಾರ್ಯಕ್ರಮವನ್ನು ನೆರವೇರಿಸಿದರು ಎಂದು ಸಿದ್ದಪ್ಪ ಪೂಜಾರಿ ಹೇಳಿದ್ದಾರೆ. ಇದರಂಥ ಹಲವಾರು ಹೇಳಿಕೆಗಳು ಸಿದ್ದಪ್ಪ ಪೂಜಾರಿಗಳಿಂದ ಕೇಳಿಬಂದಿವೆ. ಈಗಲೂ ಕೂಡ ಜನರು ಬರುತ್ತಾರೆ, ತಮ್ಮ ಕಷ್ಟಗಳನ್ನು ಹಂಚಿಕೊಳ್ಳುತ್ತಾರೆ. ಶ್ರೀ ಹುಲಿಕಂಠೇಶ್ವರರು ಪೂಜಾರಿ ಬಾಯಿಯಿಂದ ನುಡಿಸುವಂತಹ ನುಡಿ ಮಾತಿನಿಂದಲೇ ಜನರಿಗೆ ಸಂತೋಷ ಹಾಗೂ ಭಕ್ತರ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ ಎಂದು ಹೇಳುತ್ತಾರೆ.